ಬೆಳೆ ಪರಿಹಾರದ ಬಗ್ಗೆ ನನಗೂ ಕೂಡ ಇದರ ಅರ್ಥ ಆಗ್ತದೆ. ನಾನು ಸಚಿವ ಸಂಪುಟದಲ್ಲಿ ಇದ್ರೂ ಅದಕ್ಕೆ ನಾನು ಕೂಡ ಭಾಗ್ಯದಾರ ಆಗ್ತೀನಿ. ಆದರೆ ನಮ್ಮದು ಮುಳುಗಡೆ ಆಗಿರ್ತಕ್ಕಂಥ ಎಲ್ಲ ಪರಿಹಾರವನ್ನ ಸಂಪೂರ್ಣ ಕೊಡಬೇಕು ಅಂತ ಹೇಳಿ ಕೆಲವೊಂದು ವಿರೋಧ ಪಕ್ಷದ ನಾಯಕರು ಅವರು ಇವರು ಹೇಳ್ತಾ ಇದ್ದಾರಲ್ಲ, ಅದು ಯಾವುದೇ ಸರ್ಕಾರ ಇದ್ರೂ ಸಹಿತ ಸಂಪೂರ್ಣ ಎಲ್ಲ ಕೊಡ್ಲಿಕ್ಕೆ ಕಷ್ಟ ಸಾಧ್ಯ ಅಂತಕ್ಕಂಥದ್ದು ನನಗೆ ಅರಿವಿದೆ. ಯಾಕಂತಂದ್ರೆ ನಂದೇ ಸುಮಾರು ಸರ್ ಒಂದು 80 ಎಕರೆ ನನ್ನ ಕಬ್ಬು ನಂದೇ ಸ್ವಂತ ಮುಳುಗಡೆ ಆಗಿದೆ, ಎಲ್ಲ ಹೋಗಿದೆ. ಕೆಲವೊಬ್ಬರು 1 ಎಕರೆಗೆ 1 ಲಕ್ಷ ಕೂಡ ಹೇಳ್ತಾರೆ. ಹಂಗಾದ್ರೆ ಲಕ್ಷ್ಮಣ ಸವದಿಗೆ ಮೊದಲು 80 ಲಕ್ಷ ರೂಪಾಯಿ ತಗೋಬೇಕಾಗ್ತದೆ.